ನಮಸ್ತೆ ಫ್ರೆಂಡ್ಸ್. ಬಾಳೆ ಹೂವಿನ ಒಳಗೆ ಮತ್ತೊಂದು ಹೂ ಬರ್ತದಲ್ವಾ, ಅದರದ್ದು ನಾನು ಕುರ್ಕುರೆ ಮಾಡ್ತಿದ್ದೇನೆ. ಕುರ್ಕುರೆ ಅಂದರೆ ಫ್ರೈ ಮಾಡೋದು ಎಣ್ಣೆಯಲ್ಲಿ. ದಿಕ್ಕವ ಏವಲ್ಲ ನಿಕ್ಕಮ್ಮ, ಇದು ತೆಗಿಬೇಕು ಮಿಡ್ಲಿದ್ದು. ಇದು ತೆಗೆದ್ರೆ ಕಚ ಕಚ ಆಗೋದಿಲ್ಲ, ಇಲ್ಲದಿದ್ರೆ ಕಚ ಕಚ ಆಗ್ತದೆ, ಬಾಯಿಗೆ ಸಿಗ್ತದೆ ತಿನ್ನುವಾಗ. ಇದು ನೋಡಿ ಕಾಣ್ತದ, ಸೃಷ್ಟಿ ತೆಗಿತಿದ್ದಾಳೆ. ನಾನಿಲ್ಲೆಲ್ಲ ಒಂದೊಂದೇ ಸಪ್ರೇಟಾಗಿ ತೆಗೆದಿಟ್ಕೊಳ್ತಿದ್ದೇನೆ, ಮತ್ತು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡಬೇಕು ಅದನ್ನು. ಒಂದೊಂದೇ ತೆಗೆದಿಟ್ಟು ಇದೆಲ್ಲ ಎಳತ್ತು, ಬೆಳ್ದದ್ದು ಹಾಕೋದಿಲ್ಲ ನಾನು, ಬೆಳ್ದದ್ದು ಹಾಕಿದರೆ ಒಳ್ಳೆಯದಾಗೋದಿಲ್ಲ. ಒಂದು ನಾಲ್ಕೈದು ಸಿಪ್ಪೆ ಅದರದ್ದು ತೆಗೆದ ಮೇಲೆ ಒಳಗಿಂದ ಸಿಗ್ತದಲ್ಲ, ಅದು ಹಾಕಬೇಕು. ಒಂದು ಎಳತ್ತಿರ್ತದೆ, ಒಳ್ಳೆ ಫ್ರೈಸ್ ಆಗ್ತದೆ, ಬೆಳ್ದದಾದರೆ ಒಳ್ಳೆ ಫ್ರೈ ಆಗೋದಿಲ್ಲ. ಹಾಗೆ ಆಗ ನಾನು ಫಸ್ಟಿಗೆ ವಿಡಿಯೋದಲ್ಲಿ ತೋರಿಸಿದ್ದೆ ಅಲ್ಲ, ಅದನ್ನೆಲ್ಲ ತೆಗೆದಿಟ್ಕೊಂಡಿದ್ದೇನೆ ನಾನು. ಇದು ತುಂಬ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಇಂಗಿನ ನೀರು ಕಲಸಿಟ್ಕೊಂಡಿದ್ದೆ ಫಸ್ಟು, ಹಾಗೆ ಅದಕ್ಕೆ ಒಂದು ಎರಡು ಬೇವು ಸೊಪ್ಪು ಹಾಕಿದ್ದೇನೆ, ಮತ್ತು ಸ್ವಲ್ಪ ಜೀರಿಗೆ ಎಲ್ಲ ಹಾಕಿದ್ದೇನೆ ನಾನು. ಹಾಕಿ ಸ್ವಲ್ಪ ಅರಸಿನ ಹುಡಿ ಹಾಕ್ತಿದ್ದೇನೆ. ಖಾರಕ್ಕೆ ತಕ್ಕ ಮೆಣಸಿನ ಹುಡಿ, ಒಂದು ಸ್ಪೂನ್ ಆಗ್ಬೋದು ಮೆಣಸಿನ ಹುಡಿ. ಇದರಲ್ಲಿ ಕ್ವಾಂಟಿಟಿಗೆ ತಕ್ಕ ನೋಡಿಕೊಂಡು ಹಾಕಿ, ನೀವು ಎಷ್ಟು ಮಾಡ್ತೀರಿ ಅಷ್ಟು. ಖಾರ ಇಷ್ಟ ಇದ್ದವರು ಖಾರ ಮಾಡ್ಬೋದು. ಫಸ್ಟಿಗೆಲ್ಲ ಹಾಕಿ ಮಿಕ್ಸ್ ಮಾಡಿಟ್ಕೊಂಡಿದ್ದೇನೆ. ಹಾಗೆ ಕಡಲೆ ಹುಡಿ ಹಾಕಿದೆ, ಕಾರ್ನ್ಫ್ಲೋರ್ ಇದ್ದರೆ ಕಾರ್ನ್ಫ್ಲೋರ್ ಹಾಕ್ಬೋದು, ಒಳ್ಳೆ ಕ್ರಿಸ್ಪಿಯಾಗಿ ಬರ್ತದೆ ಅದು. ನನ್ನಲ್ಲಿ ಕಾರ್ನ್ಫ್ಲೋರ್ ಇಲ್ಲ ಆಯಿತು, ಹಾಗೆ ನಾನು ಕಡಲೆ ಹುಡಿ ಹಾಕಿದ್ದೇನೆ ಅಷ್ಟೇ. ಅಕ್ಕಿ ಹುಡಿ ಸಹ ಹಾಕ್ಬೋದು, ಬಾಂಬೆ ರವೆ ಸಹ ಹಾಕ್ಬೋದು ಕಡಲೆ ಹುಡಿ ಒಟ್ಟಿಗೆ. ಚೆನ್ನಾಗಿ ದಪ್ಪ ಕಲಸಬೇಕು, ನೀರು ಮಾಡಿದರೆ ಆ ಹೂವಿಗೆ ಅಂಟಿಕೊಳ್ಳೋದಿಲ್ಲ ಹಿಟ್ಟು, ಯಾಕಂದರೆ ಅದು ನೈಸಾಗಿರ್ತದಲ್ವಾ, ಹೂ ತುಂಬ ನೈಸಾಗಿರ್ತದೆ. ನೋಡಿ ನಾನು ಕಲಸಿಟ್ಕೊಂಡಿದ್ದೇನೆ, ಇದನ್ನೊಂದು 5-10 ನಿಮಿಷ ಹಾಗೆ ಬಿಡ್ತೇನೆ, ಒಳಗೆಗೆಲ್ಲ ಎಳ್ಕೊಳ್ತದೆ ಅದು, ತುಂಬ ಲೇಯರ್ ಉಂಟಲ್ಲ ಅದರಲ್ಲಿ. ಈಗ ನಾನು ಎಣ್ಣೆಗೆ ಹಾಕಿದೆ, ನೋಡಿ ಗೋಲ್ಡನ್ ಬ್ರೌನ್ ಅಲ್ಲ, ಸ್ವಲ್ಪ ಜಾಸ್ತಿ ಬ್ರೌನ್ ಮಾಡಿ ತೆಗ್ದೇನೆ ನಾನು, ಯಾಕೆಂದರೆ ಒಳಗಿದ್ದು ಒಳ್ಳೆ ಕ್ರಿಸ್ಪಿ ಆಗಬೇಕು ಅಂತೇಳಿ. ಇದು ಊಟಕ್ಕಾಗುವಾಗ ಫ್ರೈ ಮಾಡಿ ತೆಗೆದು ತಿನ್ನಬೇಕು, ಇಲ್ಲದಿದ್ದರೆ ಮೆತ್ತಗಾಗ್ತದೆ ತಂಡ ಕೂಡಲೇ, ಬಿಸಿ ಇರುವಾಗ ಒಳ್ಳೆ ಕ್ರಿಸ್ಪಿಯಾಗಿರ್ತದೆ. ಎರಡನೇ ಸಲ ನಾನು ಹಾಕಿಕೊಂಡಿದ್ದೇನೆ, ನೀವು ಸಹ ಮಾಡಿ ನೋಡಿ. ಮಾಡಿರುವವರು ನಿಮಗಿಷ್ಟವಂತ ಕಮೆಂಟ್ ಮಾಡಿ ತಿಳಿಸಿ, ಮಾಡದೇ ಇರುವವರು ಮಾಡಿ ನೋಡಿ ತಿನ್ನಿ, ತುಂಬ ಒಳ್ಳೆಯದಾಗ್ತದೆ, ಮಾತ್ರ ಒಳ್ಳೆ ಕರ್ಕುರು ಆಗಿದೆ. ನಿಮ್ಮ ಫ್ರೆಂಡ್ಸ್ನವರಿಗೆ ಗೊತ್ತಿಲ್ಲದೇ ಇದ್ದರೆ ಶೇರ್ ಮಾಡಿ, ಆಗ ಅವರು ಸಹ ನೋಡ್ತಾರೆ. ನೋಡಿ ಹೊರಗಿನ ಕಡಲೆ ಹಿಟ್ಟು ಎಷ್ಟು ಚಂದ ಟಪ್ಪ ಅಂತ ಇತ್ತು, ಒಳಗಿದ್ದು ಮಾತ್ರ ಕಟ್ಟಾಗೋದಿಲ್ಲ, ಕ್ರಿಸ್ಪಿಯಾಗಿರ್ತದೆ ಮಾತ್ರ. ಒಳಗೆ ಕ್ರಿಸ್ಪಿಯಾಗಿರೋದಿಲ್ಲ, ಆದರೆ ಹೊರಗಿದ್ದು ಕ್ರಿಸ್ಪಿಯಾಗಿ ಒಳಗೆ ಸ್ಮೂತಾಗಿ ತುಂಬ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಈ ರೆಸಿಪಿ ನೀವು ಸಹ ಮಾಡಿ ನೋಡಿ, ಹೇಗಾಗಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹೀಗೆ ನನಗೆ ಯಾವಾಗಲೂ ಸಪೋರ್ಟ್ ಮಾಡ್ತೀರಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತಿ ಆಲ್ ಅಂತ ಕೊಡಿ. ಥ್ಯಾಂಕ್ ಯು. ಯಾವಾಗಲೂ ನಗ್ನಗ್ತಾ ಖುಷಿಯಾಗಿರಿ. ಟೇಕ್ ಕೇರ್ ಆಲ್.